ಇಂದು ಜೂನ್ 5 ವಿಶ್ವ ಪರಿಸರ ದಿನಕ್ಕಾಗಿ ನಾನು 2 ಕವನಗಳನ್ನು ಬರೆದಿದ್ದೇನೆ. ನನ್ನ ಮೊದಲನೆಯ ಕವನ ಪರಿಸರ ರಕ್ಷಿಸಿ. ಪರಿಸರವನ್ನು ರಕ್ಷಿಸಿ, ನದಿಗಳನ್ನು ಬಳಸಿ, ಮರಗಳನ್ನು ಗಿಡಗಳನ್ನು ಹಾಳು ಮಾಡಬೇಡಿ, ನದಿಗಳನ್ನು ಬಾವಿ ಕೆರೆಗಳನ್ನು ಕೆಡಿಸಬೇಡಿ. ಪರಿಸರವನ್ನು ರಕ್ಷಿಸಿ, ನದಿಗಳನ್ನು ಉಳಿಸಿ. ನಾನು ಒಂದು ಮಾತು ಹೇಳುವೆ ಕೇಳಿಸಿಕೊಳ್ಳಿ, ಗಿಡ ಮರಗಳನ್ನು ಉಳಿಸಿಕೊಳ್ಳಿ. ಪರಿಸರವನ್ನು ಕೆಡಿಸಬೇಡಿ, ನದಿಗಳನ್ನು ಬೆಳೆಸಿ. ಪರಿಸರವನ್ನು ರಕ್ಷಿಸಿ, ನದಿಗಳನ್ನು ಉಳಿಸಿ. ಗಿಡಗಳನ್ನು ನೆಟ್ಟು ನಾವು ಮಳೆಯನ್ನು ತರಿಸೋಣ, ಪ್ಲಾಸ್ಟಿಕ್ ಅನ್ನು ಬಿಟ್ಟು ನಾವು ಪೇಪರ್ ಅನ್ನು ಬಳಸೋಣ. ಪ್ರಕೃತಿಯನ್ನು ಉಳಿಸಿ ನಾವು ಭೂತಾಯಿಯನ್ನು ರಕ್ಷಿಸೋಣ. ಪರಿಸರವನ್ನು ರಕ್ಷಿಸಿ, ನದಿಗಳನ್ನು ಉಳಿಸಿ. ಕಸವನ್ನು ಬೀದಿಗೆ ಹಾಕದೆ ಗಾಂಧಿ ತತ್ವ ಪಾಲಿಸೋಣ. ಪರಿಸರವನ್ನು ರಕ್ಷಿಸಲು ಎಲ್ಲರೂ ಜೈ ಹೇಳೋಣ. ನನ್ನ 2ನೆಯ ಕವನ ನಮ್ಮ ಕರ್ತವ್ಯ. ಪರಿಸರ ರಕ್ಷಣೆ ಮಾಡುವೆ, ಗಿಡ ಮರಗಳನ್ನು ಹಚ್ಚುವೆ. ಯಾರಾದರೂ ಮರಗಳನ್ನು ಕಡಿಯಲು ಬಂದರೆ ಅವರನ್ನು ನಾನು ನಿಲ್ಲಿಸುವೆ. ನೀವು ಪ್ರಕೃತಿಯನ್ನು ಉಳಿಸಿ, ಜಾಣತನವ ಬೆಳೆಸಿ. ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ, ಬಳಸಿದರೆ ಗಿಡಗಳನ್ನು ಕೊಂದ ಹಾಗೆ. ಪರಿಸರವನ್ನು ರಕ್ಷಿಸಿ, ನೀವು ಮಕ್ಕಳಂತೆ ಪೋಷಿಸಿ. ಧನ್ಯವಾದ.